नमस्कार वेलकम टू फोकस 18 नान शर्मिता शेट्टी डेल्टा गिद्दा भारत के ओमाइक्रॉन सवाल आगुत्ता ओमाइक्रॉन लक्षण बरदंते तड़ियोदु हेगे भय बेड एच्चर इरली हत्तु नियम पक्का पालिसी मास्क हाकोळ्ळि सामाजिक अंतर पालिसी आदष्टु ओंदे स्थळदल्लिरि ಈ ರೀತಿ ನಿಯಮಗಳನ್ನು ಪಾಲಿಸುವುದಕ್ಕೆ ಸ್ವತಃ ವಿಶ್ವ ಆರೋಗ್ಯ ಸಂಸ್ಥೆಯೇ ಜನತೆಗೆ ಕರೆ ಕೊಟ್ಟಿದೆ ಡೆಲ್ಟಾ ಹಾಗೂ ಒಮೈಕ್ರಾನ್ ನಡುವೆ ಇರುವಂತ ವ್ಯತ್ಯಾಸವೇನು ಇದೆ ಈ ಹೊತ್ತಿನ ಫೋಕಸ್ 18 ಡೆಲ್ಟಾ ವರ್ಸಸ್ ಒಮೈಕ್ರಾನ್ ಡೆಲ್ಟಾ ಗೆದ್ದ ಭಾರತಕ್ಕೆ ಒಮೈಕ್ರಾನ್ ಸವಾಲಾಗುತ್ತಾ ಒಮೈಕ್ರಾನ್ ಲಕ್ಷಣಗಳೇನು ಬರದಂತೆ ತಡೆಯೋದು ಹೇಗೆ ಭಯ ಬೇಡ ಎಚ್ಚರವಿರಲಿ ಹತ್ತು ನಿಯಮ ಪಕ್ಕಾ ಪಾಲಿಸಿ ವಿದೇಶಗಳಲ್ಲಿ ಪತ್ತೆಯಾಗಿದ್ದ ಒಮೈಕ್ರಾನ್ ರೂಪಾಂತರಿ ಈಗ ಕರ್ನಾಟಕದ ಮೂಲಕ ಭಾರತಕ್ಕೆ ಎಂಟ್ರಿ ಕೊಟ್ಟಿದೆ ಇದು ಸಹಜವಾಗಿ ಜನರಲ್ಲಿ ಆತಂಕ ಮೂಡಿಸಿದೆ ಆಫ್ರಿಕಾ ಮೂಲದ ಒಮೈಕ್ರಾನ್ ಸೋಂಕು ಈಗ ನಮ್ಮ ರಾಜ್ಯಕ್ಕೆ ಕಾಲಿಟ್ಟಿದ್ದು ಒಬ್ಬರಲ್ಲಿ ಒಮೈಕ್ರಾನ್ ಸೋಂಕು ಕಾಣಿಸಿಕೊಂಡಿದೆ ದಕ್ಷಿಣ ಆಫ್ರಿಕಾ ಮೂಲದ 65 ವರ್ಷದ ವ್ಯಕ್ತಿಗೆ ಹಾಗೂ 46 ವರ್ಷ ವಯಸ್ಸಿನ ವ್ಯಕ್ತಿಯಲ್ಲಿ ಹೊಸ ರೂಪಾಂತರಿ ಪತ್ತೆಯಾಗಿದೆ ಈ ಹಿಂದೆ 2020 ರಲ್ಲಿ ಡಿಸೆಂಬರ್ ವೇಳೆಯಲ್ಲಿ ಭಾರತದಲ್ಲಿ ಪತ್ತೆಯಾಗಿದ್ದ ಡೆಲ್ಟಾ ರೂಪಾಂತರಿ ವೈರಸ್ ದೊಡ್ಡ ಮಟ್ಟದಲ್ಲಿ ಅಪಾಯವನ್ನೇ ಸೃಷ್ಟಿಸಿತ್ತು ಅಪಾರ ಸಾವು ನೋವು ಉಂಟಾಗಿತ್ತು ಈಗ ಒಮೈಕ್ರಾನ್ ಎಂಬ ಹೊಸ ಪ್ರಭೇದ ನಮ್ಮ ರಾಜ್ಯದಲ್ಲಿಯೇ ಪತ್ತೆಯಾಗಿರೋದ್ರಿಂದ ಜನ ಆತಂಕಕ್ಕೆ ಒಳಗಾಗಿದ್ದಾರೆ ಡೆಲ್ಟಾ ಗೆದ್ದ ಭಾರತಕ್ಕೆ ಒಮೈಕ್ರಾನ್ ಸವಾಲಾಗುತ್ತಾ ಒಮೈಕ್ರಾನ್ ಯಾವ ರೀತಿ ಲಕ್ಷಣಗಳನ್ನು ಹೊಂದಿದೆ ಇದು ಬರದಂತೆ ತಡೆಯೋದಕ್ಕೂ ಹಲವು ಕ್ರಮಗಳಿವೆ ಹೊಸ ತಳಿ ಅಥವಾ ರೂಪಾಂತರಿ ತಳಿ ಪತ್ತೆಯಾದಾಗ ಜನರಲ್ಲಿ ಆತಂಕ ಮೂಡೋದು ಸಹಜ ಯಾಕಂದ್ರೆ ಈ ಹಿಂದೆ ಪತ್ತೆಯಾಗಿದ್ದ ಡೆಲ್ಟಾ ವೈರಸ್ ಆ ಮಟ್ಟಿಗೆ ವಿನಾಶವನ್ನೇ ಸೃಷ್ಟಿ ಮಾಡಿತು ಹಾಗಾಗಿ ರೂಪಾಂತರಿ ಒಮೈಕ್ರಾನ್ ಬಗ್ಗೆಯೂ ಜನರಲ್ಲಿ ಕಳವಳವಿದೆ ಆದರೆ ಒಮೈಕ್ರಾನ್ ವೈರಸ್ ಬಗ್ಗೆ ಭಯ ಬೇಡ ಎಚ್ಚರವಿರಲಿ ಹತ್ತು ನಿಯಮಗಳನ್ನು ಪಕ್ಕಾ ಪಾಲಿಸಿದ್ರೆ ಒಮೈಕ್ರಾನ್ ಇಂದಲೂ ನಿಮ್ಮನ್ನ ನೀವು ಕಾಪಾಡಿಕೊಳ್ಳಬಹುದು ವಿಶ್ವ ಆರೋಗ್ಯ ಸಂಸ್ಥೆ ಒಮೈಕ್ರಾನ್ ತಳಿಯನ್ನ ಕಳವಳಕಾರಿ ಪ್ರಭೇದ ಅಂತ ಘೋಷಿಸಿದೆ ಹಾಗೆ ಈ ಹಿಂದೆ ಪತ್ತೆಯಾಗಿದ್ದ ರೂಪಾಂತರಿ ವೈರಸ್ಗಿಂತಲೂ ಈ ವೈರಸ್ ಹೆಚ್ಚು ಬಾರಿ ರೂಪಾಂತರಿಯಾಗಿದೆ ಬರೋಬ್ಬರಿ 50 ಬಾರಿ ರೂಪಾಂತರಗೊಂಡಿದ್ದು ಸ್ಟ್ರೈಕ್ ಪ್ರೋಟೀನ್ ಭಾಗದಲ್ಲಿಯೇ 30 ಬಾರಿ ರೂಪಾಂತರಗೊಂಡಿದೆ ಡೆಲ್ಟಾಗಿಂತ 7 ಪಟ್ಟು ವೇಗವಾಗಿ ಹರಡುತ್ತೆ ಮೂಲ ಕೊರೋನಾದಲ್ಲಿ ಸ್ಟ್ರೈಕ್ ಪ್ರೋಟೀನ್ ಮನುಷ್ಯನ ದೇಹ ಸೇರಲು ನೆರವಾಗುವ ಮುಳ್ಳುಗಳ ಸಂಖ್ಯೆ ಕಡಿಮೆಯಾಗಿತ್ತು ಆದರೆ ಒಮೈಕ್ರಾನ್ ತಳಿಯಲ್ಲಿ ಈ ಸಂಖ್ಯೆ ಹೆಚ್ಚಾಗಿದೆ ಹೀಗಾಗಿ ಈ ಒಮೈಕ್ರಾನ್ ವೈರಸ್ ಹೆಚ್ಚು ಮಟ್ಟಿಗೆ ಭಯ ಮೂಡಿಸಿದೆ ಆದರೆ ಈ ರೂಪಾಂತರಿ ವೈರಾಣು ಬಗ್ಗೆ ಜನ ಭಯ ಪಡೋದು ಬೇಡ ಅಂತ ಕೇಂದ್ರ ಸರ್ಕಾರವೇ ಹೇಳಿದೆ ಹಾಗಂತ ನಾಗರಿಕರು ಮೈಮರೆಯೋದು ಬೇಡ ಎಂದು ಕೂಡ ತಿಳಿಸಿದೆ ಒಮೈಕ್ರಾನ್ ಸೋಂಕಿತರಲ್ಲಿ ಕಂಡುಬರುವ ಲಕ್ಷಣಗಳೇನು ಒಮೈಕ್ರಾನ್ ಸೋಂಕಿನ ಲಕ್ಷಣದಲ್ಲಿ ಅಷ್ಟೇನೂ ವ್ಯತ್ಯಾಸವಿರೋದಿಲ್ಲ ಸಾಮಾನ್ಯ ಕೊರೋನಾದಲ್ಲಿ ಕಂಡುಬರುವಂತಹ ಲಕ್ಷಣಗಳೇ ಇದರಲ್ಲೂ ಕಂಡುಬರುತ್ತೆ ಹಾಗೆ ಇದರ ಜೊತೆಗೆ ಅತಿಯಾದ ಆಯಾಸ ವಾಂತಿ ಬಂದಂತಾಗುವುದು ಗಂಟಲಿನಲ್ಲಿ ತುರಿಕೆ ಮತ್ತು ಒಣಕೆಮ್ಮು ಹಾಗೆ ಕೆಲವರಲ್ಲಿ ತೀವ್ರ ಸ್ವರೂಪದ ಜ್ವರ ಕೂಡ ಕಾಣಿಸಿಕೊಳ್ಳುತ್ತೆ ಆದರೆ ಕೊರೋನಾ ಸೋಂಕಿತರಲ್ಲಿ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುವ ರುಚಿ ಕಳೆದುಕೊಳ್ಳುವುದು ಹಾಗೂ ವಾಸನೆ ಗ್ರಹಿಕೆ ಕಳೆದುಕೊಳ್ಳುವುದು ಈ ಸೋಂಕಿತರಲ್ಲಿ ಕಂಡುಬರೋದಿಲ್ಲ ಕಳೆದ ವರ್ಷ ಅಪ್ಪರಿಸಿದ್ದ ಡೆಲ್ಟಾದಷ್ಟು ಒಮೈಕ್ರಾನ್ ಅಪಾಯಕಾರಿಯಲ್ಲ ಬಟ್ ಡೆಲ್ಟಾ ಕಂಪೇರ್ ಮಾಡಿದರೆ ಒಮಿಕ್ರಾನ್ ಮೈಲ್ಡರ್ ಫಾರ್ಮ್ ಆಫ್ ದ ಡಿಸೀಸ್ ಅದರಲ್ಲಿ ಏನು ರೋಗ ಲಕ್ಷಣ ಇರೋದಿಲ್ಲ ಅಷ್ಟೊಂದು ಸಿವಿಯಾರಿಟಿ ಫಾರ್ಮ್ ಅಂದರೆ ಒಮಿಕ್ರಾನಲ್ಲಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಐ ಸಿ ಯು ಬ್ಯಾಕ್ನಲ್ಲಿ ಹೋಗುವಂಥದ್ದು ಅಥವಾ ಅದರಿಂದ ಮರಣ ಹೊಂದಿರುವಂಥ ಸಂಖ್ಯೆ ತುಂಬ ಕಮ್ಮಿ ಇದೆ ಆಲ್ಮೋಸ್ಟ್ ಯಾರೂ ಇಲ್ಲ ಅಂತ ಹೇಳ್ಬೋದು ಭಾಳಷ್ಟು ಒಮಿಕ್ರಾನ್ ಕೇಸಸ್ಸು ಮೈಲ್ಡರ್ ಫಾರ್ಮು ಹಾಸ್ಪಿಟ್ಲಿಂದ ಆರಾಮಾಗಿ ರಿಕವರ್ ಆಗಿದ್ದಾರೆ ಯಾರಿಗೂ ಐ ಸಿ ಯು ಬೇಡ ಯಾರೇ ಇದರಿಂದ ಸಾವು ನೋವು ಕೂಡ ಸಂಭವಿಸಿಲ್ಲ ಬಟ್ ಅದೇ ಡೆಲ್ಟಾದಲ್ಲಿ ನೋಡಿದ್ರೆ ಅದು ತುಂಬ ಸಿವಿಯರ್ ಫಾರ್ಮ್ ಇತ್ತು ಭಾಳಷ್ಟು ಜನಕ್ಕೆ ಆಕ್ಸಿಜನ್ ಬೇಕಾಗಿತ್ತು ಐ ಸಿ ಯು ಬೇಕಿತ್ತು ಆ್ಯಂಡ್ ತುಂಬ ಸಾವು ನೋವುಗಳು ಅಪ್ಪಿದ್ರು ಅದಕ್ಕೆ ಕಂಪೇರ್ ಮಾಡಿದರೆ ಒಮಿಕ್ರಾನ್ ಏನಿದೆ ಅದು ಮೈಲ್ಡರ್ ಫಾರ್ಮ್ ಆಫ್ ದ ಡಿಸೀಸು ಹಾಗಾಗಿ ಜನಗಳು ಇದರಿಂದ ಭಯಭೀತರಾಗೋದು ಬೇಡ ಅಂತ ಒಂದು ಅನಿಸಿಕೆ
ಒಮೈಕ್ರಾನ್ ನಡುವಿನ ವ್ಯತ್ಯಾಸವೇನು? ಒಮೈಕ್ರಾನ್ ಹಾಗೂ ಡೆಲ್ಟಾ ಎರಡು ವೈರಸ್ ಸಾರ್ಸ್ ಕೋವಿಡ್ನ ರೂಪಾಂತರಿಗಳು. ವೈರಸ್ ಹೊಸ ವ್ಯಕ್ತಿಯ ದೇಹವನ್ನ ಪ್ರವೇಶಿಸಿದಾಗ ಮಿಲಿಯನ್ ಟೈಮ್ ಇದು ದುಪ್ಪಟ್ಟಾಗುತ್ತೆ, ಇದೇ ರೂಪಾಂತರಿಯಾಗುವುದಕ್ಕೆ ಅವಕಾಶ ಕೊಡುತ್ತೆ. ಹೀಗೆ ರೂಪಾಂತರಿ ವೈರಸ್ಗಳು ಸೃಷ್ಟಿಯಾಗುತ್ತೆ. ಒಮೈಕ್ರಾನ್ ನವೆಂಬರ್ 11ರಂದು ಆಫ್ರಿಕಾ ಖಂಡದ ಬೋಟ್ಸ್ವಾನಾದಲ್ಲಿ ಪತ್ತೆಯಾಗಿತ್ತು. ಮೂರು ದಿನಗಳ ಬಳಿಕ ದಕ್ಷಿಣ ಆಫ್ರಿಕಾದಲ್ಲಿ ಪತ್ತೆಯಾಯಿತು. ಡೆಲ್ಟಾ ರೂಪಾಂತರಿ 2020 ಡಿಸೆಂಬರ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತದಲ್ಲಿ ಪತ್ತೆಯಾಯಿತು. ಯುಕೆ ಮತ್ತು ಯುಎಸ್ ತಲುಪೋದ್ರೊಳಗೆ ಈ ರೂಪಾಂತರಿ ಇಡೀ ದೇಶದಾದ್ಯಂತ ವೇಗವಾಗಿ ಹಬ್ಬಿತ್ತು. ಹೇಲ್ ಮೆಡಿಸಿನ್ ಪ್ರಕಾರ ಪ್ರಸ್ತುತ ಡೆಲ್ಟಾ ರೂಪಾಂತರವೇ ಸಾರ್ಸ್ ಕೋವಿಡ್ನ ಪ್ರಧಾನ ರೂಪಾಂತರವಾಗಿದೆ. ಈಗಲೂ ಕೂಡ ಜಗತ್ತಿನಲ್ಲಿ ಪತ್ತೆಯಾಗ್ತಿರೋ 99%ರಷ್ಟು ಕೇಸ್ಗಳಿಗೆ ಡೆಲ್ಟಾನೇ ಕಾರಣ ಅಂತ ತಜ್ಞರು ಹೇಳ್ತಾರೆ. ಎರಡು ವೈರಸ್ಗಳ ರೂಪಾಂತರದಲ್ಲಿ ವ್ಯತ್ಯಾಸ. ಒಮೈಕ್ರಾನ್ ರೂಪಾಂತರಿ ಅಪಾಯಕಾರಿಯಲ್ಲ ಅಂದ ತಜ್ಞರು. ಒಮೈಕ್ರಾನ್ ತಳಿ ಡೆಲ್ಟಾ ತಳಿಗಿಂತಲೂ ಹೆಚ್ಚು ರೂಪಾಂತರಿಯನ್ನ ಹೊಂದಿರುತ್ತದೆ ಅಂತ ಜಿನೋಮ್ ಸೀಕ್ವೆನ್ಸಿನಲ್ಲಿ ತಿಳಿದು ಬಂದಿದೆ. ಒಮೈಕ್ರಾನ್ ನಲ್ಲಿ 50 ರೂಪಾಂತರಿ ಕಂಡು ಬಂದ್ರೆ ಡೆಲ್ಟಾದಲ್ಲಿ 18 ರೂಪಾಂತರಿ ಪತ್ತೆಯಾಗಿತ್ತು. ಮಿಲನ್ ಸ್ಟೇಟ್ ಯೂನಿವರ್ಸಿಟಿ ಹಾಗೂ ಬಾಂಬಿನೋ ಗೆಸು ತಜ್ಞರ ಪ್ರಕಾರ ಹೆಚ್ಚು ರೂಪಾಂತರಿ ಹೊಂದುವುದು ಅಂದ್ರೆ ಅಪಾಯಕಾರಿ ಅಂತ ಅರ್ಥವಲ್ಲ. ಆದ್ರೆ ಬಹು ಸುಲಭವಾಗಿ ವೈರಸ್ ಮತ್ತೊಂದು ರೂಪಾಂತರವನ್ನ ಉತ್ಪಾದಿಸಬಲ್ಲದು, ಈ ಮೂಲಕ ಮಾನವ ದೇಹವನ್ನ ಈಸಿಯಾಗಿ ಪ್ರವೇಶಿಸಬಲ್ಲದು. ಎರಡು ರೂಪಾಂತರಗಳಲ್ಲಿ ಲಸಿಕೆ ಯಾವುದಕ್ಕೆ ಪರಿಣಾಮಕಾರಿ? ಲ್ಯಾನ್ಸೆಟ್ ಸ್ಟಡಿ ಪ್ರಕಾರ ಭಾರತದಲ್ಲಿ ಮಾರಣಾಂತಿಕ ಡೆಲ್ಟಾ ಉಲ್ಬಣಗೊಂಡಿದ್ದ ಸಮಯದಲ್ಲಿ ಕೋವಿಶೀಲ್ಡ್ ಲಸಿಕೆ ಪರಿಣಾಮಕಾರಿಯಾಗಿತ್ತು. ಆ ಟೈಮ್ನಲ್ಲಿ ಡೆಲ್ಟಾ ರೂಪಾಂತರಿ ವಿರುದ್ಧ ಹೋರಾಡಲು ಕೋವಿಶೀಲ್ಡ್ ರಾಮಬಾಣವಾಗಿತ್ತು. ಹಾಗೆ ಮನುಷ್ಯನ ದೇಹದಲ್ಲಿ ಪ್ರತಿಕಾಯ ಬೆಳವಣಿಗೆಗಳಿಗೂ ಕಾರಣವಾಯಿತು. ಜಾಗತಿಕವಾಗಿ ಲಸಿಕೆಗಳು ಡೆಲ್ಟಾ ರೂಪಾಂತರಿಯನ್ನ ಎದುರಿಸಲು ಸಮರ್ಥವಾಗಿವೆ. ಆದಾಗ್ಯೂ ಒಮೈಕ್ರಾನ್ ರೂಪಾಂತರದ ಬಗ್ಗೆ ಈಗಲೇ ಏನನ್ನು ಹೇಳಲು ಆಗೋದಿಲ್ಲ. ಸದ್ಯದ ಸಂಶೋಧನೆ ಪ್ರಕಾರ ಒಮೈಕ್ರಾನ್ ವಿರುದ್ಧ ಲಸಿಕೆಗಳು ಕಡಿಮೆ ಪರಿಣಾಮಕಾರಿ ಅಂತ ಹೇಳಲಾಗ್ತಿದೆ. ಒಮೈಕ್ರಾನ್ ಬೇರೆ ಬೇರೆ ರೂಪಾಂತರಗಳೊಂದಿಗೆ ಬೀಟಾ ಗಾಮಾ ರೂಪಾಂತರಗಳನ್ನ ಹಂಚಿಕೊಳ್ಳುತ್ತೆ, ಹೀಗಾಗಿ ಲಸಿಕೆ ಅಷ್ಟೊಂದು ಎಫೆಕ್ಟಿವ್ ಆಗಿರಲ್ಲ. ಆದರೆ ಈ ಬಗ್ಗೆ ಸಂಶೋಧಕರು ವಿವಿಧ ಆಯಾಮದಲ್ಲಿ ಸಂಶೋಧನೆ ಮಾಡ್ತಿದ್ದಾರೆ. ಒಮೈಕ್ರಾನ್ 26 ವಿಶಿಷ್ಟ ರೂಪಾಂತರಗಳನ್ನ ಹೊಂದಿದೆ. ಲಸಿಕೆ ಪ್ರತಿಕಾಯ ಉತ್ಪಾದನೆ ಆಗುವ ಸ್ಥಳವನ್ನೇ ಇವು ಟಾರ್ಗೆಟ್ ಮಾಡುತ್ತವೆ. ಆದ್ದರಿಂದ ನಿಜವಾಗಿಯೂ ಡೆಲ್ಟಾಗೆ ಸಂಬಂಧಿಸಿದಂತೆ ಒಮೈಕ್ರಾನ್ ಹೇಗೆ ಹರಡುತ್ತದೆ ಎಂಬುದು ಪ್ರಶ್ನೆಯಾಗಿದೆ. ಇದು ತಿಳಿದುಕೊಳ್ಳಬೇಕಾದ ಪ್ರಮುಖ ವಿಷಯವಾಗಿದೆ ಅಂತ ನ್ಯೂಯಾರ್ಕ್ನ ವೇಲ್ ಕಾರ್ನೆಲ್ ವೈದ್ಯಕೀಯ ಕಾಲೇಜಿನ ತಜ್ಞರು ಹೇಳಿದ್ದಾರೆ. ಡೆಲ್ಟಾದಷ್ಟು ಒಮೈಕ್ರಾನ್ ಅಪಾಯಕಾರಿಯಲ್ವಾ? ಇಲ್ಲಿವರೆಗೂ 30ಕ್ಕೂ ಹೆಚ್ಚು ದೇಶಗಳ 375ಕ್ಕೂ ಹೆಚ್ಚು ಜನರಿಗೆ ಒಮೈಕ್ರಾನ್ ಕಾಣಿಸಿಕೊಂಡಿದೆ. ಆದರೆ ನಿಟ್ಟುಸಿರು ಬಿಡೋ ಸಂಗತಿ ಏನಪ್ಪಾ ಅಂದ್ರೆ ಇವರೆಲ್ಲರಿಗೂ ಲಘುವಾದ ಲಕ್ಷಣಗಳಿವೆ ಹೊರತು ಅಪಾಯಕಾರಿ ಎನಿಸಿಲ್ಲ. ಡೆಲ್ಟಾ ವೈರಸ್ಗೆ ಸಂಬಂಧಿಸಿದಂತೆ ಇಡೀ ಜಗತ್ತಿನಾದ್ಯಂತ ಲೆಕ್ಕಕ್ಕೆ ಸಿಗದಷ್ಟು ಸಾವಿನ ಪ್ರಕರಣಗಳು ದಾಖಲಾಗಿದ್ವು. ಡಿಸೆಂಬರ್ 2020ರಲ್ಲಿ ಭಾರತದಲ್ಲಿ ಮೊದಲ ಬಾರಿಗೆ ಡೆಲ್ಟಾ ಪತ್ತೆಯಾಗಿತ್ತು. ಏಪ್ರಿಲ್ 2021ರ ಹೊತ್ತಿಗೆ ಅತಿ ವೇಗವಾಗಿ ಸೋಂಕು ಹಬ್ಬಿತ್ತು, ಕೇಸ್ಗಳ ಸಂಖ್ಯೆ ಏರಿಕೆಯಾಗಿತ್ತು. ಮೇ ಹೊತ್ತಿಗಂತೂ ಸೋಂಕು ಮಿತಿ ಮೀರಿ ಹೋಗಿತ್ತು. ಪ್ರಮುಖವಾಗಿ ಯಾರು ವ್ಯಾಕ್ಸಿನ್ ಹಾಕಿಸಿಕೊಂಡಿರಲಿಲ್ವೋ ಅಂಥವರ ಮೇಲೆ ಡೆಲ್ಟಾ ದಾಳಿ ಮಾಡಿತ್ತು. ಡೆಲ್ಟಾ ರೂಪಾಂತರಿ ದಿಢೀರನೆ ಪತ್ತೆಯಾಗಿದ್ದರಿಂದ ಯಾವುದೇ ರೀತಿ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಆಗಿರಲಿಲ್ಲ. ಆದರೆ ಒಮೈಕ್ರಾನ್ ವಿಚಾರದಲ್ಲಿ ಹಾಗಲ್ಲ. ಭಾರತ ಸೇರಿದಂತೆ ಜಗತ್ತಿನ ಹಲವು ದೇಶಗಳು ಒಮೈಕ್ರಾನ್ಗೆ ಬ್ರೇಕ್ ಹಾಕೋದಕ್ಕೆ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಂಡಿದೆ. ಈಗ ನಮ್ಮ ದೇಶದಲ್ಲಿ ಒಮಿಕ್ರಾನ್ದು ಎಫೆಕ್ಟು ಸ್ವಲ್ಪ ಕಮ್ಮಿ ಇರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದರೆ ನಮ್ಮ ದೇಶದಲ್ಲಿ ವ್ಯಾಕ್ಸಿನೇಷನ್ ತುಂಬ ಜಾಸ್ತಿ ಆಗಿದೆ. ಇನ್ನು ಕೆಲವು ವ್ಯಕ್ತಿಗಳು ಸೆಕೆಂಡ್ ಡೋಸ್ ಪಡಿಬೇಕು, ಆದರೂ ತುಂಬ ಫಸ್ಟ್ ಡೋಸು ಮತ್ತು ಸೆಕೆಂಡ್ ಡೋಸ್ ಆಗಿರೋವಂಥ ಸಂಖ್ಯೆ ನಮ್ಮ ದೇಶದಲ್ಲಿ ತುಂಬ ಜಾಸ್ತಿ ಇದೆ. ಹಾಗೆ ICMR ಏನು ಸೀರಿಯಸ್ ಸರ್ವೆ ಇರ್ಬೋದು, BBMP ಸರ್ವೆ ಇದು ಅಥವಾ ಡೆಲ್ಲಿಲಿ ಮಾಡಿರುವಂಥ ಸರ್ವೆಯಲ್ಲಿ ಆಲ್ಮೋಸ್ಟ್ 70%ಗಿಂತ ಜಾಸ್ತಿ ಜನಕ್ಕೆ ಒಂದು ನ್ಯಾಚುರಲ್ ಇಮ್ಯುನಿಟಿ ಬಂದಿದೆ. ಒಮೈಕ್ರಾನ್ ಪತ್ತೆ ಬೆನ್ನಲ್ಲೇ ಜಗತ್ತಿನ ದೇಶಗಳು ಅಲರ್ಟ್. ವಿಶ್ವದಾದ್ಯಂತ ಚುರುಕುಗೊಳ್ಳುತ್ತಿದೆ ಲಸಿಕಾ ಅಭಿಯಾನ. ಒಮೈಕ್ರಾನ್ ಪತ್ತೆಯಾದ ಬೆನ್ನಲ್ಲೇ ವಿಶ್ವ ಆರೋಗ್ಯ ಸಂಸ್ಥೆ ಇದನ್ನ ಕಳವಳಕಾರಿ ಪ್ರಭೇದ ಅಂತ ಘೋಷಿಸಿತ್ತು.
ಹೀಗಾಗಿ ಜಾಗತಿಕವಾಗಿ ಎಲ್ಲಾ ದೇಶಗಳು ಕೂಡ ಅಲರ್ಟ್ ಆಗಿವೆ ಕೆಲ ದೇಶಗಳಂತೂ ಕ್ವಾರಂಟೈನ್ ಪದ್ಧತಿ ಜಾರಿ ತರೋ ಮೊದಲು ಒಂದು ಹೆಜ್ಜೆ ಮುಂದೆ ಹೋಗಿ ದಕ್ಷಿಣ ಆಫ್ರಿಕಾದಿಂದ ಬರುವ ಪ್ರಯಾಣಿಕರಿಗೆನೆ ನಿಷೇಧ ಹೇರಿದೆ ಡೆಲ್ಟಾ ಟೈಮ್ ನಲ್ಲಿ ಲಸಿಕಾ ಅಭಿಯಾನ ಅಷ್ಟೊಂದು ಚುರುಕು ಪಡೆದಿರಲಿಲ್ಲ ಆದರೆ ಈಗ ಇಡೀ ಜಗತ್ತಿನಾದ್ಯಂತ ಲಸಿಕಾ ಅಭಿಯಾನ ಚುರುಕು ಪಡೆದುಕೊಂಡಿದೆ ಬಹುತೇಕರು ವ್ಯಾಕ್ಸಿನ್ ಪಡೆದುಕೊಂಡಿದ್ದಾರೆ ಈ ನಿಟ್ಟಿನಲ್ಲಿ ವ್ಯಾಕ್ಸಿನ್ ಪರಿಣಾಮಕಾರಿಯಾಗಬಲ್ಲದು ಡೆಲ್ಟಾ ಟೈಮ್ ಗೆ ಹೋಲಿಕೆ ಮಾಡಿ ನೋಡಿದ್ರೆ ಈಗ ಜನರಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗಿರುತ್ತೆ ಯಾರಲ್ಲಿ ಡೆಲ್ಟಾ ಸೋಂಕು ಕಾಣಿಸಿಕೊಂಡಿತ್ತೋ ಈಗ ಅವರು ಚೇತರಿಸಿಕೊಂಡಿದ್ದು ಅವರ ದೇಹದಲ್ಲಿ ಕೂಡ ಪ್ರತಿಕಾಯ ಉತ್ಪತ್ತಿಯಾಗಿದೆ ಹೀಗಾಗಿ ಈ ಎಲ್ಲಾ ಆಯಾಮದಲ್ಲಿ ನೋಡಿದಾಗ ಡೆಲ್ಟಾಗೆ ಹೋಲಿಕೆ ಮಾಡಿದಾಗ ಒಮೈಕ್ರಾನ್ ಅಷ್ಟೊಂದು ಅಪಾಯಕಾರಿ ಅಲ್ಲ ಅಂತ ಹೇಳಬಹುದು ಆದರೆ ಒಂದು ಆತಂಕಕಾರಿ ವಿಚಾರ ಅಂದ್ರೆ ಡೆಲ್ಟಾ ಬೀಟಾಗೆ ಹೋಲಿಸಿದ್ರೆ ಒಮೈಕ್ರಾನ್ ಮರುಸೋಂಕಿನ ಪ್ರಮಾಣ ಹೆಚ್ಚಿದೆ ಹಾಗೆ ವೇಗವಾಗಿ ಹರಡುತ್ತೆ ಡೆಲ್ಟಾಗಿಂತ 7 ಪಟ್ಟು ವೇಗವಾಗಿ ಹರಡುತ್ತೆ ಒಮೈಕ್ರಾನ್ ಡೆಲ್ಟಾಗೆ ಹೋಲಿಸಿ ನೋಡಿದಾಗ ಒಮೈಕ್ರಾನ್ 7 ಪಟ್ಟು ವೇಗವಾಗಿ ಹರಡುತ್ತೆ ಇದರ ಪ್ರಸರಣ ವೇಗ ಡೆಲ್ಟಾಗಿಂತ ತುಂಬಾ ಹೆಚ್ಚಾಗಿರುತ್ತೆ ಹಾಗಾಗಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು ಹಾಗೆ ಕೊರೋನಾ ಸೋಂಕಿನ ಡೆಲ್ಟಾ ಅಥವಾ ಬೀಟಾ ತಳಿಗೆ ಹೋಲಿಸಿದ್ರೆ ಒಮೈಕ್ರಾನ್ ನಲ್ಲಿ ಮರುಸೋಂಕಿನ ಪ್ರಮಾಣ 3 ಪಟ್ಟು ಹೆಚ್ಚಳವಾಗಿದೆ ಈ ಬಗ್ಗೆ ದಕ್ಷಿಣ ಆಫ್ರಿಕಾದ ವಿಜ್ಞಾನಿಗಳ ಪ್ರಾಥಮಿಕ ಅಧ್ಯಯನ ವರದಿಯಿಂದ ತಿಳಿದುಬಂದಿದೆ ದಕ್ಷಿಣ ಆಫ್ರಿಕಾ ಆರೋಗ್ಯ ವ್ಯವಸ್ಥೆಯು ಸಾಂಕ್ರಾಮಿಕ ರೋಗ ಶಾಸ್ತ್ರಜ್ಞರಿಗೆ ಒದಗಿಸಿದ ಮಾಹಿತಿ ಆಧಾರದ ಮೇಲೆ ಅಧ್ಯಯನ ನಡೆಸಲಾಗಿದೆ ದಕ್ಷಿಣ ಆಫ್ರಿಕಾದಲ್ಲಿ ನವೆಂಬರ್ ಮಧ್ಯಭಾಗದಲ್ಲಿ ದಿನಕ್ಕೆ 300 ಕೋವಿಡ್ 19 ಪ್ರಕರಣಗಳು ವರದಿಯಾಗುತ್ತಿದ್ವು ಆದರೆ ಕಳೆದ ಸೋಮವಾರ ಒಂದೇ ದಿನ 2273 ಪ್ರಕರಣಗಳು ವರದಿಯಾಗಿವೆ ಹಾಗೆ ಒಮೈಕ್ರಾನ್ ಪತ್ತೆಯಾದ ಬೆನ್ನಲ್ಲೇ ಕೇಸ್ಗಳ ಸಂಖ್ಯೆ ಕೂಡ ಡಬಲ್ ಆಗತಾನೆ ಹೋಗಿದೆ ದಕ್ಷಿಣ ಆಫ್ರಿಕಾದಲ್ಲಿ ನವೆಂಬರ್ 27ರ ಅಂಕಿ ಅಂಶಗಳ ಪ್ರಕಾರ 28 ಲಕ್ಷ ಸೋಂಕಿತರ ಪೈಕಿ 35,670 ಜನರಿಗೆ ಮರುಸೋಂಕು ಅಂಟಿಕೊಂಡಿರುವ ಶಂಕೆ ವ್ಯಕ್ತವಾಗಿದೆ ಒಂದು ಬಾರಿ ಕೋವಿಡ್ 19 ತಗುಲಿದ ವ್ಯಕ್ತಿ ಗುಣಮುಖರಾದ 90 ದಿನಗಳ ನಂತರ ಮತ್ತೊಮ್ಮೆ ಸೋಂಕು ಕಾಣಿಸಿಕೊಂಡ್ರೆ ಅದನ್ನು ಮರುಸೋಂಕು ಅಂತ ಪರಿಗಣಿಸಲಾಗುತ್ತದೆ ಹೀಗೆ ಒಮೈಕ್ರಾನ್ ನಲ್ಲಿ ಮರುಸೋಂಕಿನ ಸಾಮರ್ಥ್ಯವು ಡೆಲ್ಟಾ ಮತ್ತು ಬೀಟಾಗೆ ಹೋಲಿಸಿದ್ರೆ 3 ಪಟ್ಟು ಹೆಚ್ಚಾಗಿರುವುದು ಕಂಡುಬಂದಿದೆ ಇದು ಸ್ವಲ್ಪ ಕಳವಳಕಾರಿ ವಿಚಾರ ಆದರೆ ಈ ಬಗ್ಗೆಯೂ ಕೂಡ ವಿಜ್ಞಾನಿಗಳು ಸಂಶೋಧನೆ ನಡೆಸುತ್ತಿದ್ದಾರೆ ಆದರೆ ಭಾರತದ ವಿಚಾರಕ್ಕೆ ಬಂದ್ರೆ ಒಮೈಕ್ರಾನ್ ಬಗ್ಗೆ ಅಷ್ಟೊಂದು ಆತಂಕ ಪಡಬೇಕಾಗಿಲ್ಲ ಒಮೈಕ್ರಾನ್ ಬಗ್ಗೆ ಭಯ ಪಡದೇ ಇರೋದಕ್ಕೆ 5 ಕಾರಣಗಳಿವೆ ಹಾಗೆ ಕೇಂದ್ರ ಸರ್ಕಾರ ಕೂಡ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳುತ್ತಿದೆ ಭಾರತಕ್ಕೆ ಹೊಸ ರೂಪಾಂತರಿ ಕಾಲಿಟ ಬೆನ್ನಲ್ಲೇ ಕೇಂದ್ರ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಲ್ಲಿ ಹೈ ಅಲರ್ಟ್ ಸೂಚಿಸಿದೆ ಲಸಿಕಾ ಅಭಿಯಾನಕ್ಕೆ ಚುರುಕು ಬುಟ್ಟಿಸಿದೆ ಭಾರತ ಕೈಗೊಂಡ ಮತ್ತಷ್ಟು ಕ್ರಮಗಳ ಬಗ್ಗೆ ಹೇಳ್ತೀವಿ ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ